ಹಾಯ್ ಎವ್ರಿವನ್, ಎಲ್ಲ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಇನ್ನೇನು ನೀವು ದ್ವಿತೀಯ ಪಿ ಯು ಸಿ ಫೈನಲ್ ಎಕ್ಸಾಮ್ನ ಬರೋಕೆ ಹೋಗ್ತಿದ್ದೀರಾ? ನಿಮಗೆ ಪರೀಕ್ಷೆಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳು ಕೂಡ ಡೈಲಿ ಬರ್ತವೆ ಚಾನಲಲ್ಲಿ. ದಯವಿಟ್ಟು ಚಾನಲ್ಗೆ ಎರಡನ್ನು ಸಬ್ಸ್ಕ್ರೈಬ್ ಆಗ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ ಇನ್ನೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಒಂದೆಲ್ಲ ಡೌಟ್ ಕೂಡ ಇದೆ ಬ್ಲೂ ಪ್ರಿಂಟ್ ವೈಸು. ನಿಮಗೆ ಗೊತ್ತಿರೋ ಹಾಗೆ ನಿಮಗೆ ಪರೀಕ್ಷೆ ಬ್ಲೂ ಪ್ರಿಂಟ್, ಅದೇ ರೀತಿ ನೀಲಿ ನಕ್ಷೆ, ಅದೇ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆ ಒಳಗೊಂಡಿದ್ದಾರೆ. ಅದನ್ನು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ನಿಮಗೆ ಅದರ ಆಧಾರದ ಮೇಲೆ ಬರುತ್ತೆ, ಇಲ್ಲಾಂದರೆ ಬೋರ್ಡ್ ಅವರು ಯಾಕೆ ನಿಮಗೆ ಬ್ಲೂ ಪ್ರಿಂಟನ್ನು ಕೊಡ್ತಾಯಿದ್ರು. ಇಲ್ಲಿ ನೀವು 100% ಪ್ರಶ್ನೆ ಪತ್ರಿಕೆ ಇರುತ್ತೆ ಅಂತ ಕೇಳ್ಬೋದು. ಹೌದು, ಎಸ್, ನಿಮಗೆ 100% ಬ್ಲೂ ಪ್ರಿಂಟ್ ಪ್ರಕರಣ ಬರುತ್ತೆ. ಕೆಲವೊಂದು ಎರಡು ಮೂರು ಕ್ವಶನ್ಸ್ಗಳು ಬದಲಾವಣೆ ಆದರೂ ಕೂಡ ಆಗಬಹುದು. ಅಕ್ಯೂರೇಟ್ ಆಗಿ ಪಕ್ಕಾ 100% ನಿಮಗೆ ಬ್ಲೂ ಪ್ರಿಂಟ್ ವೈಸೇ ಬರುತ್ತೆ. ಒಂದೆರಡು ಕ್ವಶನ್ಸು ಮಿಸ್ ಆಗಿ ಈ ಚಾಪ್ಟರ್ ಕೊಡಬೇಕಾಗಿದ್ದು ಆ ಚಾಪ್ಟರ್ ಕೊಟ್ಟರೆ ಒಂದೆರಡು ಆಗ್ಬೋದು, ಅದೇನೂ ಮ್ಯಾಟ್ರ್ ಆಗೋದಿಲ್ಲ. ಬೋರ್ಡ್ ಪ್ರಕಾರ ವಿದ್ಯಾರ್ಥಿಗಳು ಅದನ್ನು ಗಮನ ಇಟ್ಕೋಬೇಕು. ಬ್ಲೂ ಪ್ರಿಂಟ್ ಪ್ರಕಾರ ನಿಮಗೆ ಪರೀಕ್ಷೆ ಬರ್ತದೆ, ಓದ್ಕೋಬೋದು ನೀವು. ಅದಕ್ಕೆ ಮೊದಲ ಕ್ವಶನ್ ಪೇಪರ್ ಅದೇ ರೀತಿ ಬ್ಲೂ ಪ್ರಿಂಟನ್ನು ಕೂಡ ಬಿಟ್ಟಿರೋದು ನಿಮಗೆ ಅಪ್ ಟು 20 ಮಾರ್ಕ್ಸ್. ನಿಮಗೆ ಇಲ್ಲಿ ನಿಮಗೆ ಉದ್ದೇಶ ಇಷ್ಟೇ, ವಿದ್ಯಾರ್ಥಿಗಳು ನಿಮ್ಮ ಮೈಂಡಲ್ಲಿ ಪಿ ಯು ಬೋರ್ಡ್ ಅವರು ಈ ರೀತಿ ಮಾಡಿರೋಕ್ಕೆ ಉದ್ದೇಶ ಇಷ್ಟೇ. ನಿಮಗೆ 20 ಅಂಕಗಳು ಈಸಿ ಆಗಲಿ, ನಿಮಗೆ ಪಾಸ್ ಪರ್ಸೆಂಟೇಜ್, ವಿದ್ಯಾರ್ಥಿಗಳು ಹೆಚ್ಚು ವಿದ್ಯಾರ್ಥಿಗಳು ಉತ್ತೀರ್ಣಗೊಳ್ಳಿ, ಪಾಸ್ ಆಗಲಿ ಅಂತ ಹೇಳಿದ್ದಾರೆ. ಕಾರಣ ಇಷ್ಟೇ, CBSE ಅದೇ ರೀತಿ ನಮ್ಮ PUC ಬೋರ್ಡ್ನ ಕಂಪೇರ್ ಮಾಡಿದ್ರೆ CBSEಯಲ್ಲಿ ಶೇಕಡ 90%, 90%, 100ಕ್ಕೆ 90% ವಿದ್ಯಾರ್ಥಿಗಳು ಉತ್ತೀರ್ಣರಾಗ್ತಾರೆ. ಅದೇ ರೀತಿ PUC ಬೋರ್ಡಲ್ಲಿ ಯಾಕೆ ಉತ್ತೀರ್ಣರಾಗೋದಿಲ್ಲ ಜಾಸ್ತಿ, ಶೇಕಡ 60% ಜನ ಮಾತ್ರ ಪಾಸಾಗಿ ಉಳಿದವರೆಲ್ಲ ಫೇಲ್ ಆಗ್ತಾರೆ ಯಾಕೆ ಅಂತ ಹೇಳಿದಾಗ, ಒಂದು ಇವ್ಯಾಲ್ಯೇಷನ್ ಬಂದರೆ, ಎರಡು ಈ ರೀತಿ MCQ ಇಲ್ಲ, ಆ ಕಾರಣದಾಗೆ MCQ ತಂದಿದ್ದಾರೆ. ಈ ವರ್ಷ ಪಿ ಯು ಬೋರ್ಡ್ ಅವರು ಈ ರೀತಿ ಮಾಹಿತಿ ಹಾಕಿದ್ದಾರೆ ಪಾಸಿಂಗ್ ಪರ್ಸೆಂಟೇಜನ್ನು ರೈಸ್ ಮಾಡೋಕ್ಕೆ. ಇದು ರಿಯಲಿ ವರ್ಕ್ ಆಗುತ್ತಾ, ಎಷ್ಟು ವಿದ್ಯಾರ್ಥಿಗಳು ಯುಟಿಲೈಸ್ ಮಾಡ್ಕೋತಾರೆ ಅಂತ ಕಾಯ್ದು ನೋಡೋಣ. ಒಟ್ಟಾರೆ ವಿದ್ಯಾರ್ಥಿಗಳಿಗೆ ಇದು ಹಸರಾಗುತ್ತೆ. ಇದು ಇವತ್ತಿನ ವಿಡಿಯೋ ವಿದ್ಯಾರ್ಥಿಗಳ, ಇದೇ ರೀತಿ ಡೈಲಿ ವಿಡಿಯೋಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಟಿಲ್ ಎಂಡ್.